ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ನಂಜಪ್ಪರವರ ಜನ್ಮದಿನಾಚರಣೆ ಪ್ರಯುಕ್ತ ಹಲವು ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಶ್ರೀ ನಂಜಪ್ಪರವರಿಗೆ ಮೈಸೂರು ಪೇಟ ತುಳಿಸಿ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ವೇಳೆ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀ ಟಿ ಮುನಿರೆಡ್ಡಿರವರು, ಮಾಜಿ ಉಪಾಧ್ಯಕ್ಷರಾದ ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿರವರು ಶ್ರೀ ನಂಜಪ್ಪರವರಿಗೆ ಸಿಹಿ ತಿನ್ನಿಸಿ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಅಳ್ಳಾಳ ಸಂದ್ರ, ಶ್ರೀ ಎಸ್. ಸೋಮಶೇಖರ್, ಶ್ರೀ ಆವಲಹಳ್ಳಿ ಸುರೇಶ್, ಶ್ರೀ ರಾಮನಹಳ್ಳಿ ಜಗದೀಶ್, ವೀರಸಾಗರ ನಾಗೇಶ್, ಅಟ್ಟೂರು ವಿಶ್ವ, ಆರ್ಎಸ್ಎಸ್ಎನ್ ಬ್ಯಾಂಕ್ ನಿರ್ದೇಶಕ ನಾಗದಾಸನಹಳ್ಳಿ ಚಂದ್ರು, ನರಸಿಂಹಯ್ಯ, ಅದ್ದೆ ವಿಶ್ವನಾಥಪುರ ಹನುಮಂತರಾಜು, ಸಾದೇನಹಳ್ಳಿ ಅಪ್ಪಣ್ಣಗೌಡ, ರಫೀಕ್ ಬೈರಾಪುರ, ಮಂಜುನಾಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರು ಆದಂಥ ನಂಜಪ್ಪರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ರಿ. ಅವರು ಕುಟುಂಬಕ್ಕೂ ಅವ್ರಿಗೂ ದೀರ್ಘ ಆದಂಥ ದೇವರ ಆರೋಗ್ಯ, ಆಯುಷ್ಯ ಎಲ್ಲ ಕೊಡಲಿ. ಇಂಥ ಸಾವಿರಾರು ಜನ ಕಾರ್ಯಕರ್ತರು ಇರೋದ್ರಿಂದ ನಮ್ಮ ಜನಪ್ರಿಯ ಶಾಸಕರು ಕೈ ಬಲಪಡಿಸ್ತಾ ಇದ್ದಾರೆ. ಅವರು ಆಶೀರ್ವಾದ ಎಲ್ಲ ಇವ್ರ ಮೇಲೆ ಇರಲಿ, ಇವರ ಒಂದು ಬೆಂಬಲ ಅವ್ರಿಗಿರಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಮಾಜಿ ಅಧ್ಯಕ್ಷರಾದಂಥ ನಂಜಪ್ಪಣ್ಣವರು ಶಾಸಕರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ಮೈಸೂರಿನ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಇವತ್ತು ಅನ್ನದಾನವನ್ನು ಏರ್ಪಡಿಸಿದ್ರು. ಏನಪ್ಪ ಅಂತಂದರೆ ಯಾವ ದುಷ್ಟಶಕ್ತಿಗಳು ಸಹ ಅವ್ರ ಮೇಲೆ ಯಾವುದು ಕಣ್ಣು ಬೀಳಬಾರ್ದು ಅಂತೇಳಿ ನಮ್ಮ ನಂಜಪ್ಪವರು ಅವರ ಸ್ನೇಹಿತರು ಎಲ್ಲರೂ ಹೋಗಿ, ನಮ್ಮ ಊರಿನ ಯುವಕರು ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದಕ್ಕೂ ಸಹ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ನಮ್ಮ ಆಧುನಿಕ ಕೆಂಪೇಗೌಡರಾದಂಥ ಎಸ್.ಆರ್. ವಿಶ್ವನಾಥ್ಜಿರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಂಜಪ್ಪರು ಸಹ ಸುಮಾರು ಒಂದು 100 ಜನ ಸ್ನೇಹಿತರು ಎಲ್ಲರೂ ಸೇರಿ ನಿನ್ನೆ ಕರ್ನಾಟಕದ ಅಧಿದೇವತೆಯಾದಂಥ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಿನ್ನೆ ಸುಮಾರು ಒಂದು 1000 ಜನಕ್ಕೆ ಅನ್ನದಾನವನ್ನು ಮಾಡಿದ್ದಾರೆ. ಇದೇ ರೀತಿ ದೇವರು ಇವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್. ಹುಟ್ಟುಹಬ್ಬ ಕೋರಿದ ಶುಭ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಹೇಳ್ತೀನಿ. ನಿನ್ನೆ MLA ಅವರು ಬರ್ತಡೇಗ ಪ್ರಯುಕ್ತ ಒಂದು 100-150 ಜನ 200 ಜನ ಅನ್ನದಾನ ಮಾಡಿದ್ವಿ. ನಮ್ಮ ಮೇಲೆ ಬರ್ತಡೇ ಚೆನ್ನಾಗಲಿ, ಒಳ್ಳೆಯ ಆಶೀರ್ವಾದ ಸಿಗಲಿ, ನಮ್ಮ ಚೌಡೇಶ್ವರಿ ತಾಯಿ ಅಂತೇಳಿ ಆಶೀರ್ವಾದ ಮಾಡ್ಕೊಂಡು ಕೊಡಲಿ ಅಂತ ಬಂದಿದ್ದೀವಿ.